ಉತ್ತಮ ಸ್ನೇಹಿತನು ಮೂರ್ಖ ಕೆಲಸಗಳನ್ನು ಮಾತ್ರ ಮಾಡಲು ಎಂದಿಗೂ ಅನುಮತಿಸುವುದಿಲ್ಲ. ನಿಮ್ಮ ಮುರಿದ ಬೇಲಿಯನ್ನು ಕಡೆಗಣಿಸುವ ಮತ್ತು ನಿಮ್ಮ ತೋಟದಲ್ಲಿರುವ ಹೂವುಗಳನ್ನು ಮೆಚ್ಚುವವನು ಉತ್ತಮ ಸ್ನೇಹಿತ. ಉತ್ತಮ ಸ್ನೇಹಿತರು ನಿಮ್ಮನ್ನು ಕತ್ತಲೆಯ ಸ್ಥಳಗಳಲ್ಲಿ ಹುಡುಕಲು ಮತ್ತು ನಿಮ್ಮನ್ನು ಮತ್ತೆ ಬೆಳಕಿಗೆ ಕರೆದೊಯ್ಯುವ ಅಪರೂಪದ ಜನರು. ಸ್ನೇಹಿತನು ನಿಮ್ಮ ಭವಿಷ್ಯವನ್ನು ಅರ್ಥಮಾಡಿಕೊಳ್ಳುವ ವ್ಯಕ್ತಿ. ನಿಮ್ಮ ಭವಿಷ್ಯವನ್ನು ನಂಬುತ್ತಾರೆ ಮತ್ತು ನಿಮ್ಮಂತೆಯೇ ನಿಮ್ಮನ್ನು ಅಳವಡಿಸಿಕೊಳ್ಳುತ್ತಾರೆ. ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿ ಅನಿಸಿಬಿಡುತ್ತದೆ. ಸಮಾನತೆಯ ನಿಯಮಗಳನ್ನು ಹೊರತುಪಡಿಸಿ ನೀವು ಬೇರೆ ಯಾವುದೇ ಪದಗಳ ಮೇಲೆ ಸ್ನೇಹಿತರಾಗಲು ಸಾಧ್ಯವಿಲ್ಲ. ಒಂಟಿಯಾದ ಗುಲಾಬಿ ನನ್ನ ಉದ್ಯಾನವಾಗಬಹುದು. ಒಂಟಿಯಾದ ಸ್ನೇಹಿತ ನನ್ನ ಪ್ರಪಂಚ.